नाजरीन आदाब, आप देख रहे हैं जी मीडिया। हमारा मुल्क भारत 28 रियासतों और 9 यूनियन टेरिटरीज पर मुश्तमिल है। ऐसे तो हजारों जबानें भारत में बोली जाती हैं। भारत का दस्तूर कॉन्स्टिट्यूशन का 8वां शेड्यूल 22 अहम जबानों पर मुश्तमिल है। हमारे मुल्क में सदियों से हर मजहब, हर जात, हर रंग, हर नस्ल, हर कौम के अफराद मिलजुल कर रहते आए हैं। हमारे मुल्क भारत की खसूसियत हमारी गंगा जमनी तहजीब है। इस मुल्क में हर कोई बिला तफरीक मजहब व जात, अमन व भाईचारा के साथ हर एक के खुशी व गम में शरीक होते हैं। होली, दिवाली, रमजान, क्रिसमस, हर त्योहार बिला किसी भेदभाव के साथ मिलकर मनाते हैं। इसकी एक कदीम मिसाल यह है कि 1947 में भारत आजाद होने के बाद पहली इफ्तार पार्टी मुल्क के पहले एजुकेशन मिनिस्टर मौलाना अबुल कलाम आजाद ने अपने साथियों को दी थी, जिसमें पंडित जवाहरलाल नेहरू, डॉक्टर बी आर अम्बेडकर, डॉक्टर राजेंद्र प्रसाद और दीगर शरीक थे। इसके बाद भी ऐसी तकारीब का सिलसिला आज तक जारी है, जिसमें हमारे सियासी कायदीन व मजहबी रहनुमा बिला तफरीक मजहब एक दूसरे को दावत देते हैं और शिरकत करते हैं। इस तरह की एक भाईचारे की ताज़ा मिसाल शहर गुलबर्गा के मुजाफात में वाक़े बबलाद एस नामी विलेज में मिलती है, जहां पर हिंदू, मुस्लिम और हर मजहब व तबके के अफराद अमन व भाईचारे के साथ रहते हैं और रियासत और मुल्क को, अवाम को भी बग़ैर किसी सियासी बहकावे में आए अमन और भाईचारे से ज़िंदगी गुजारने का पैगाम दे रहे हैं। आइए देखते हैं बबलाद एस विलेज से जी मीडिया की एक खसूसी रिपोर्ट। मैं सर शांतप्पा कोरी नम बबलाद ग्रामीण एलू अण्ड तमरते नडक बंदी यहाँ हिंदू मुस्लिम यूद नम बबलाद ग्रामीण जय हनुमान हनुमान मंदिर याकूब साहब मुल्लावर पेंटिंग याकूब साहब मुल्लावर पेंटिंग हिंदू धर्म अब हिंदू धर्म ना मुस्लिम ना हिंदू ना लिंगायत ना एस सी एस टी अब यू भावना नम ऊर चलो अण्ड तमर नडक ना हंटीव रि यू या राम रामन बू या मुस्लिम बू यद्र बू एलू अन्नते बाकू ना जीवन माताली यारू तौंद नम बबलाद ग्रामीण यारीगेन तौंद इले टोटल वोट 300 मनी अदाव रि हाँ एलू कलते हर मोरम नाती जाती कलते मिक्स हिंदू मुस्लिम अंतक भावत्कते बर्तार कारने बर्तार भाषण मातर होता इले आनोर नावे बर्तार जगड़ा होता इले जगड़ा नमूर मात्र अण्ड तमर एलू करेक्टी ना एला जाति एलू कलते नाँव दयमी केकोदेन एलू तम तम जाति भेदू स्ने संबंध तमी कल कल विनती कोरी अंत मजी ग्राम पंचायती मेबर रही अद्र सल नमलिए अंत भावत्कते नम ग्रामू अन्नतेवे तमी कौन नमलो मजीद मलिकार्जुन गुड़ी हनुमान देवर गुड़ी मरगमाय गुड़ी लक्ष्मी गुड़ी हाँ एलू कलते मोरम सहित नावेमती नम बबलाद ग्रामदोर एलू कलते अदेनो भावत्कते अटे सर बीरण आंदील नम मन मिसेस ग्राम पंचायती मेबर ना मुस्लिम मत जन ना अण्तम सर इतनी भेद भाव ऐन नम हल बबला दास नम कड़े अदर बे वे ताव कलबुरी तालूकिन बबला दास ग्राम निवासी नानु रामचंद्र दास पाटील माजी ग्राम पंचायत सदस्य विषय हेल्ब्रेग नड़ी घटने हिंदू मुस्लिम मत ना तुद मट इवती तक यून घटने नोड़े वागानव भारत देश हिंदू मत मुस्लिम अल अण तमद्वर इवत बेगे माने मजी मुख्यमंत्री यद्यूरपनवर बंगूरी हिंदू मुस्लिम अण्ड तमर तेगस अरे हेर
ಮಾಜಿ ನಮ್ಮ ಸ್ಟೇಟ್ದ ಒಂದು ಮಾಜಿ ಸಿ ಎಮ್ ಅವರು ಹೇಳ್ತಾರಪ್ಪ ಅಂದಮೇಲೆ ಅವ್ರಿಗಿಂತ ದೊಡ್ಡವ್ರು ನಾವಂತೂ ಅಲ್ಲೇ ಅಲ್ಲ. ಇದು ಏನದ ಎಲೆಕ್ಷನ್ ನನ್ನ ವೈಯಕ್ತಿಕ ವಿಚಾರ ಮಾಡ್ಬೇಕಾದ್ರೆ ಎಲೆಕ್ಷನ್ ಗಿಮ್ಮಿಕ್ ಇದು. ಇದು ಅದು ಆ ಪಾರ್ಟಿ ಈ ಪಾರ್ಟಿ ಈ ಇದು ಹಿಂದೂ ಮಾಡಿದೆವಪ್ಪ ಅಂದ್ರೆ ನಾವು ನಮಗೆ ಬರ್ತಾ ಓಟ ಮುಸ್ಲಿಮ್ ಹಿಂಗೆ ತೇಗಸಿ ಅಂದು ಎಲ್ಲ. ಈಗ ನಮ್ಮ ಬಬ್ಲಾದಾಸ್ ಗ್ರಾಮದಾಗಪ್ಪ ಅಂದ್ರೆ ಎಲ್ಲ ಇವತ್ತು ಎಲ್ಲ ಜಾತಿದವರು ಮುಸ್ಲಿಮರ ಪೂಜಾರಿ ಜನರ ಜಮದರ್ ಜನರ ಎಸ್ ಸಿ ಜನರ ಎಲ್ಲ ಜಯಂತಿಗಳು ಅವ್ರವ್ರ ಸಮಾಜದಾಗ ಅವ್ರವ್ರ ಜಯಂತಿ ಮಾಡ್ತಾರಂದ್ರೆ ಎಲ್ಲರೂ ಅಣ್ಣ ತಮ್ಮಪ್ಲೇ ನಾವು ಮಾಡ್ತೇವೆ. ಇಲ್ಲಿ ಹಿಂದೂ ಬೇರೆ ಇಲ್ಲ ಮುಸ್ಲ್ಮಾನ್ ಬೇರೆ ಇಲ್ಲ. ಈ ಮಲ್ಲಿಕಾರ್ಜುನ ಜಾತ್ರೆ ಆಯ್ತಪ್ಪ ಅಂದ್ರೆ ಎಲ್ಲರೂ ಊರನ ಗ್ರಾಮದವರು ಎಲ್ಲರೂ ಜಾತಿದವರು ಒಂದೇ ಆಗಿ ನಾವು ಜಾತ್ರೆ ಮಾಡ್ತೇವೆ. ಈಗ ಆಯ್ತು ಇಲ್ಲಿ ನಮ್ಮಲ್ಲಿ ಈಗ ಇಲ್ಲಿ ಮೊಹರಂ ನಡೀತದೆ. ಮೊಹರಂದಾಗಪ್ಪ ಅಂದ್ರೆ ನಮ್ಮನೇ ಚಾಜ ಇರ್ತಾವೆ ಮುಸಲ್ಮಾನ್ದ ದೇವ್ರು ಇದ್ದಿರ್ಬೇಕು ಮುಸಲ್ಮಾನ್ ಅಂತ ಕಳ್ಸಿಂದ್ರ. ಬಟ್ ಚಾಜ ಎಲ್ಲ ಇರೋವು ನಮ್ಮ ಹಿಂದೂ ಮಂದಿದೇ ಚಾಜಗಳವ ಎಲ್ಲ ಇಲ್ಲಿ ಎಲ್ಲ ನಮ್ಮ ಊರನ್ ಜನರದು. ನಾವು ಬಂದು ನಿಂತಾಗೆ ಎಲ್ಲವೂ ಚಾಜ ಆಗ್ತಾವೆ. ಅದಕ್ಕೆ ಎಲ್ಲ ಅಣ್ಣ ತಮ್ಮದ್ರಪ್ಪಲೆ ನಾವು ಇಲ್ಲಿ ತನಕ ನಡ್ಕೋತಕ್ಕೆ ಬಂದಿದ್ದೇವೆ. ಇವಾಗ ಅದ್ರಾಗ ಏನು ಅರ್ಥ ಮಾಡಿ ಬೇರೆ ಏನೋನೋ ಒಂದು ಎಬ್ಸಕ್ಕಿರ್ತಾರೆ. ಇವತ್ತು ಒಂದು ಎಬ್ಸ್ತಾರ ನಾಳೆ ಒಂದು ಎಬ್ಸ್ತಾರ ಯಾವಾಗ ದಯಮಾಡಿ ಯಾವನು ಲಕ್ಷ ಕುಲ್ಲಕ್ಕೆ ಹೋಗ್ಬೇಡ್ರಿ. ಅಣ್ಣ ತಮ್ಮರಪ್ಪಲೆ ಇದ್ದೇವೆ ಈಗ ಹಂಗೆ ಇರಮತ್ತ ನನ್ನ ಅನಿಸಿಕೆ. ಹಾಂ ಈಗ ನೋಡಿರಿ ಈಗ ಮುಸಲ್ಮಾನ ಏನಪ್ಪ ಅಂದ್ರೆ ಇಲ್ಲೇ ಬಾಜುನೇ ಹನುಮಂತರ ಗುಡಿ ಅದ. ಹನುಮಂತರ ಗುಡಿಗೆ ಅವ ಯಾಕೂಬ್ ಸಾಹಬ್ ಅಂತ ಕಳಿಸಿ ಮಾಜಿ ಅವ್ರ ಮನೆಯವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿದ್ದರು. ಅವರಪ್ಪ ಅಂದ್ರೆ ಕಲರ್ ಮಾಡಿಸಿದ್ರು. ನಮ್ಮದ್ರ ಏನಿತ್ತಪ್ಪ ನಾವು ಮುಸ್ಲಿಮಾನ್ ದೇವ್ರಿಗೆ ಮಾಡಿಸ್ತೇವೆ. ಈಗ ಅವರೆಲ್ಲ ಅವು ಎಲ್ಲ ಹಿಂದೂ ಮುಸ್ಲಿಂ ಅಂತೇಳಿ ಅವೆಲ್ಲ ಸಿಟ್ಯಾಗ ಮಾಡಿರ್ತಾವ. ಯಾವ ಹಳ್ಳ್ಯಾಗೂ ಇಲ್ಲ. ಈಗ ನಮ್ಮ ಪಟ್ನಾ ಸರ್ಕಲ್ದಾಗ 28 ಹಳ್ಳಿ ಬರ್ತಾವೆ. 28 ಹಳ್ಳಿದಾಗ ನಾವು ಇವತ್ತಿನ ತನಕ ನೋಡಿಲಿ ಅಣ್ಣ ತಮ್ಮಪ್ಪಲೇ ಇದ್ದೇವೆ. ನಮ್ಮ ಹಳ್ಳಿನೇ ಅಂತಿಲ್ಲ, ಟೋಟಲಿ ಬಾಜು ಹಳ್ಳಿ ಆಗಲಿ ಏನೇ ಆಗಲಿ ಎಲ್ಲ ಹಳ್ಳ್ಯಾಗ ಮುಸಲ್ಮಾನ್ದ ಹಿಂದೂ ಎಲ್ಲರೂ ಹರ. ಬಟ್ ಇವತ್ತಿನ ತಕ್ಕ ಯಾವನು ಘಟನೆಗಳಿಲ್ಲ, ಅವ್ರು ನಮ್ಮ ತಲೆಯಾಗೂ ಇಲ್ಲ. ಬಟ್ ಏನದ ಸಿಟಿಯಾಗ ಸ್ವಲ್ಪ ವಾತಾವರಣ ಮಾಡ್ತವೆ. ಏನೋ ಒಬ್ಬರು ಮಾಡಿದ್ರಪ್ಪ ಅಂದ್ರೆ ಈಗ ಮನೆಗೆ ಒಬ್ಬ ಹಿರಿಯ 5 ಮಂದಿ ಅಣ್ಣತಮ್ಮರು ಇದ್ದೇವಪ್ಪ ಅಂದ್ರೆ ಅದೊಬ್ಬ ಯಾವ್ದಾದ್ರು ಒಂದು ಕೊಡಿತ್ತಪ್ಪ ಅಂದ್ರೆ ಆ ಮನೆಗೆ ಹೆಸರು ಖರಾಬ. ಒಬ್ಬ ಮಗ ಖರಾಬ್ ಇದ್ದಪ್ಪ ಅಂದ್ರೆ 5 ಮಂದಿ ಅಣ್ಣತಮ್ಮರು ಇದ್ದಪ್ಪ ಅಂದ್ರೆ 4 ಮಂದಿ ಅಣ್ಣತಮ್ಮರು ಚಲೋ ಇದ್ದಾರಪ್ಪ. ಒಬ್ಬ ಖರಾಬ್ ಇದ್ದಪ್ಪ ಅಂದ್ರೆ ಆ ಮನೆ ಹಿಂಗೆ ಅದ ತೆಗಿಸಿ ಹೆಸರು ಖರಾಬೇ ಆಗ್ತದೆ. ಊರಾಗ ಒಂದು ಯಾವ್ದಾದ್ರು ಒಂದು ನಾವು ಒಬ್ಬ ಖರಾಬ್ ಇದ್ದೇವಪ್ಪ ಅಂದ್ರೆ ಅದು ಬಬ್ಲಾದ ಊರು ಹೆಸರು ಖರಾಬ. ನಾವೇನೋ ಒಂದು ಕಲ್ಬುರ್ಗೆ ಹೋದೇವು ಏನರ ಮಾಡಿದೇವಪ್ಪ ಅಂದ್ರೆ ಯಾವನ ಬಬ್ಲಾದ ಬಬ್ಲಾದಪ್ಪ ಅಂದ್ರೆ ಬಬ್ಲಾದ ಊರು ಖರಾಬ. ನಾವೊಬ್ಬರಿಂದ ಇಡೀ ಊರು ಊರೇ ಖರಾಬ್ ಇರ್ತದೆ. ಹಂಗೆ ಅದು ವಾತಾವರಣ ಶಿಸ್ತು ಬೇಡ್ಬಿಟ್ಟು ದಯಮಾಡಿ ಅಣ್ಣ ತಮ್ಮರಪ್ಪಲೇ ಇರಿ. ಇವತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಹೇಳ್ಯಾರ, ಕುಮಾರಸ್ವಾಮಿಯವ್ರು ಹೇಳ್ಯಾರ, ಸಿದ್ದರಾಮಯ್ಯವ್ರು ಹೇಳ್ಯಾರ. ಯಾವಾಗ ಅವ್ರು ಅಂಥವ್ರೆ ದೊಡ್ಡ ದೊಡ್ಡ ನಾಯಕರೇ ಹೇಳೋ ಟೈಮ್ನಾಗೆ ನಾವಂತೂ ಈಗ ಯಾವ ಲೆಕ್ಕದಾಗೂ ಇಲ್ಲ. ಅದಕ್ಕೆ ದಯಮಾಡಿ ಅವ ಯಾವುದೋ ಜಾತಿ ಧರ್ಮ ಎಲ್ಲ ಒಂದೇ ನಮ್ಮ ಲೆಕ್ಕದಾಗ. ಅದಕ್ಕೆ ಇದೇ ಥರನೇ ಅಣ್ಣ ತಮ್ಮರಪ್ಪಲೇ ಮುಂದುವರ್ಸ್ಕೊಂಡೋಗಿ ಹೋಗಮ್ಮ ಅಂತ ನಾವು ನಾನು ಅನಿಸಿಕೆ. ರಾಜಶೇಖರ್ ಧರ್ಮರಾವ್ ಕಾಳೆ ಬಬಲ ದಳಪತಿ ಅವರು. ನಾವು ನಮ್ಮ ಊರಾಗ ಯಾವುದು ಭೇದ ಭಾವ ನಂಬಲ್ಲಿ ಯಾವ ಜಾತಿಯಾಗೂ ಇಲ್ಲ. ಸ್ಪಷ್ಟಾಗಿ ಹೇಳಬೇಕಾದ್ರೆ ನಂಬಲ್ಲಿ ಎಲ್ಲರೂ ಒಂದೇ, ಜಾತಿ ಭೇದ ಊರಿರಲ್ಲ, ಇದು ಎಲ್ಲರೂ ಸಮಾನರು. ಊರಾಗ ಎಲ್ಲ ಜಾತಿ ಬರಲಿ, ಯಾವುದೇ ನಾವು ಒಂದು ಮುಸಲ್ಮಾನ್ ಏನೇ ಮಾಡಲಿ, ಒಂದು ದರ್ಗಾ ಜಾತ್ರೆ ಮಾಡಿದ್ರು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತೇವೆ. ನಮ್ಮ ಹಿಂದೂ ಧರ್ಮದ ಯಾವಾಗ ಮಲ್ಲಿಕಾರ್ಜುನ ದೇವಸ್ಥಾನದ ಜಾತ್ರೆ ಮಾಡ್ಬೇಕಾದ್ರೂ ಎಲ್ಲರೂ ಒಗ್ಗಟ್ಟ. ಯಾವುದೇ ಒಂದು ಯಾವುದು ಜಾತ್ರೆ ಮಾಡಿದ್ರು ಎಲ್ಲರೂ ಒಂದು ಎಸ್ ಸಿ ಉಣ್ಯಾಗ ಬರಲಿ ಯಾವುದೇ ಒಟ್ಟು ಎಲ್ಲ ಪ್ರತಿಯೊಂದು ಎಲ್ಲರೂ ಕಾಲ್ತು ಮಾಡ್ತೇವೆ ರೀ. ನಾವು ಜಾತಿ ಭೇದ ನಮ್ಮ ಊರಾಗ ಟೋಟಲಿನೇ ಇಲ್ಲ. ನಾವು ಎಲ್ಲ ಹಳ್ಳಿಯಾಗ ಇದೇ ರೀತಿ ಇರುತ್ತೆ ಬಯಸ್ತೇವೆ ರೀ. ಎಲ್ಲ ಜಾತಿ ಎಲ್ಲ ಧರ್ಮ ಎಲ್ಲ ಸೇಮ್ ಇರ್ಬೇಕು, ನಾವು ಎಲ್ಲರೂ ಒಗ್ಗಟ್ಟಿ ನಡಿಬೇಕು. ನಾನು ಯಾಕೂಬ್ ಸಾಮುಲ್ಲಾ, ಬಬ್ಲಾದಾಸ್ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು. ನಮ್ಮೂರಲ್ಲಿ ಹಿಂದೂ ಮುಸ್ಲಿಂ ಏನೂ ಇಲ್ಲ, ಎಲ್ಲ ಅಣ್ಣ ತಮ್ಮಂದ್ರೆ ಇದ್ದಂಗೆ ಇದ್ದೇವ್ರಿ. ನಾನು ಮುಸ್ಲಿಂ ಆಗಿ ನಾನು ಪಂಚಾಯತಿ ಇದ್ರಾಗಿದ್ದಾಗ ಹನುಮನ್ ದೇವಾಲಯದು ಕಲರ್ ಮಾಡಿಸಿದ್ದೀನಿ ರೀ, ಪೇಂಟ್ ಮಾಡಿಸಿದ್ದೀನಿ. ನಮ್ಮ ಮಸೂತಿಗೆ ಮೊಹರಂ ಇದ್ದಾಗ ಎಲ್ಲರೂ ಹಿಂದೂ ಮಂದಿನೇ, ಅವರೇ ಮಾಡ್ತಾರಲ್ಲ, ನಾವೇನು ಮಾಡೋಲ್ಲ ಕೆಲಸ ಇಲ್ಲ ಏನಷ್ಟು. ನಾವು ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ, ಎಲ್ಲ ಚಾಜಾ ಪಿಜಾ ಎಲ್ಲ ಅವರೇ ಮಾಡಿದಾಗ ಅಗ್ಗಿ ತು ಇದು ಅಗ್ಗಿ ಅದ ರೀ, ಅಗ್ಗಿ ತುಳಿದಾಗಾದ್ರೆ ಅವರೇ ಬಂದ ಕೇಸಿಂದ ಎಲ್ಲ ಇದು ಮಾಡ್ಕೇಸಿಂದ ಕಟ್ಗೆ ಅವರೇ ಆಗ್ತಾರ್ತಾರೆ, ಎಲ್ಲ ಅವರೇ ಇರ್ತಾರೆ. ಎದರ ನಿಂತು ಅವರೇ ಕೂತಿ ಅವರೇ ಎಲ್ಲ ನಿಂತು ಮಾಡಿಸಿ ಯಾರು ಪೊಲೀಸರು ಬಂದರೆ ಅವರೇ ಸಂಭಾಳಿಸ್ತಾರೆ, ಏನಿದ್ದರೆ ಅವರೇ ಕೆಲಸ ಮಾಡ್ತಾರೆ ಪೂರ. ಇಲ್ಲಿ ದರ್ಗಾ ಜಾತ್ರೆ ಮಲ್ಲಿಕಾರ್ಜುನ ಜಾತ್ರೆ ಮೊನ್ನೆ ನಿನ್ನೆ ಮೊನ್ನೆ ಐತ್ರಿ 10 ತಾರೀಕು. ತೇರು ಹೇಳೋ ಟೈಮ್ಗೆ ಎಲ್ಲರೂ ನಮ್ಮ ಮುಸ್ಲಿಂ ಹಿಂದೂ ಎಲ್ಲ ಅಲ್ಲ ಕ್ರಿಶ್ಚಿಯನ್ ಎಸ್ ಸಿ ಎಲ್ಲರೂ ಕಲಿತೆ ಮಾಡಿದ್ದೇವೆ ರೀ. ಯಾವಾಗಲೂ ನಮ್ಮಲ್ಲಿ ಭೇದ ಭಾವ ಇಲ್ಲ ಇಲ್ಲಿ ನಮ್ಮೂರಲ್ಲಿ.